ನಿಂದ್ ಯಾಕೋ ಅತಿ ಆಯ್ತು ಕಣೆ ಜಾನು. ಪಾಪ ಬಾವ ಒಳಗಡೆ ಅಷ್ಟೊಂದು ಬೇಡ್ಕೊಂಡ್ರು. ಒಂದೇ ಒಂದ್ಸಲಿ ಮಾತಾಡ್ಸು, ನಂದೇನಾದ್ರು ತಪ್ಪಿದ್ರೆ ಹೇಳು, ನಾನು ಅದನ್ನ ತಿದ್ಕೋತೀನಿ ಅಂತ ಮಕ್ಳ ತರ ಗೋಗರ್ದ್ರಲ್ಲೇ. ಒಳಗಡೆ ಮೂಗ್ ಬಸ್ವಿ ತರ ಇದ್ದು ಇಲ್ಲತ್ರ ಏನೇ ಪ್ರಯೋಜನ? ನೀನ್ ಬಾವನ್ ಜೊತೆ ಇಷ್ಟೊಂದು ಒರಟಾಗಿ ನಡ್ಕೋತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನನಗೇನ್ ಇಷ್ಟ ಅಂತೀಯ ಹೀಗೆಲ್ಲ ನಡ್ಕೊಳ್ಳೋದು? ಕಷ್ಟ ಅನ್ನೋದಾದ್ರೆ ಮತ್ ಇಷ್ಟು ರೂಢಾಗಿ ಯಾಕೆ ನಡ್ಕೋತಾ ಇದೀಯಾ? ಶ್ರೀ ನೋಡಿದ್ರೆ ಅಜ್ಜಿ ಮಾತ್ ನೀರ್ ಬೇಡ ಅಂತ ಹೇಳಿದಾನೆ, ಅಜ್ಜಿ ನೋಡಿದ್ರೆ ಶ್ರೀ ಹತ್ರ ಮಾತಾಡ್ಬೇಡ ಅಂತ ಹೇಳಿದ್ದಾರೆ. ಇಬ್ರು ಮಾತ್ ಪಾಲಿಸ್ಬೇಕಾದ್ರೆ ನನ್ನ ಹತ್ರ ಬೇರೆ ದಾರಿ ಏನಿದೆ? ಶ್ರೀ ಮನೆ ಬಿಟ್ಟು ಹೋದಾಗಿಂತ ನಾನು ಅವನಿಗೋಸ್ಕರ ಎಷ್ಟು ಕೊರಗ್ತಾ ಇದ್ದೀನಿ, ಹಂಬಲಿಸ್ತಾ ಇದ್ದೀನಿ ಅಂತ ನನಗ್ ಮಾತ್ರ ಗೊತ್ತು. ನಾನು ಅವನನ್ನ ಎಷ್ಟು ಮಿಸ್ ಮಾಡ್ಕೋತಿದ್ದೀನಿ, ಅವ್ನು ನನ್ನನ್ನು ಎಷ್ಟು ಮಿಸ್ ಮಾಡ್ಕೋತಿದ್ದಾನೆ ಅಂತಾನೂ ಚೆನ್ನಾಗಿ ಗೊತ್ತು. ಆದ್ರೆ ಏನ್ ಮಾಡ್ಲಿ, ಪರಿಸ್ಥಿತಿ ನನ್ನ ಕಟ್ ಹಾಕಿದೆ. ಮನಸ್ಸಿನಲ್ಲಿ ಅವನ ಬಗ್ಗೆ ಬೆಟ್ಟದಷ್ಟು ಪ್ರೀತಿ ಇದೆ, ಆದ್ರೂ ಹೇಳ್ಕೊಳಕ್ ಆಗ್ತಿಲ್ಲ. ಇವತ್ತು ಅವನಷ್ಟು ಕೇಳ್ಕೋವಾಗ ನನಗೆ ಎಷ್ಟು ಹಿಂಸೆ ಆಗ್ತಿತ್ತು ಗೊತ್ತಾ? ಇನ್ ಒಂದು ಕ್ಷಣ ಅವನ ಮುಂದೆ ಇತ್ತಿದ್ರು ಎಲ್ಲ ಹೇಳ್ಕೊಂಡು ಹತ್ ಬಿಡ್ತಿದ್ದೆ. ಹತ್ ಬಿಡ್ಬೇಕಿತ್ತು ಕಣೆ. ಭಾವ ನಿನ್ನನ್ನ ತುಂಬಾ ಪ್ರೀತಿಸ್ತಾರೆ. ನಿನ್ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಅವ್ರ ಮನೆಗೆ ವಾಪಸ್ ಬರ್ತಾ ಇದ್ರು, ಇಲ್ಲ ನಿನ್ನ ಅವ್ರ ಜೊತೆ ಕರ್ಕೊಂಡು ಹೋಗ್ತಾ ಇದ್ರು ಕಣೆ. ಹಾಗೇನಾದ್ರೂ ಆಗೋದಿದ್ರೆ ನನ್ ಮೌನವಾಗಿರೋ ಅಗತ್ಯನೇ ಇರ್ತಿರ್ಲಿಲ್ಲ. ನೀನೇ ನೋಡ್ದಿಯಲ್ಲ ಅವನು ಎಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ. ಅವನು ನಾನಿಲ್ದೆ ನಿನಗ ಆ ಮನೇಲಿ ಎಷ್ಟು ಕಷ್ಟ ಆಗ್ತಿದೆ ಗೊತ್ತು ಅಂತ ಹೇಳಿದ್ನೆ ಹೊರತು ನನ್ ಜೊತೆ ಬಂದ್ಬಿಡು ಅಂತ ಒಂದ್ ಮಾತು ಹೇಳಲಿಲ್ಲ. ಅವನು ಒಂದ್ ಮಾತು ನನಗೆ ಹೇಳಿದ್ರೆ ಸಾಕಿತ್ತು, ನಿನ್ನ ಬಿಟ್ಟಿರೋ ಶಕ್ತಿ ನನಗೂ ಇಲ್ಲ, ನನ್ನನ್ನು ನಿನ್ ಜೊತೆ ಕರ್ಕೊಂಡು ಹೋಗ್ಬಿಡು ಅಂತ ಹೇಳ್ಬಿಡ್ತಿದ್ದೆ. ಸಾರಿ ಕಣೆ, ಗುಡ್ ಫ್ರೆಂಡ್ ಅಂತ ಬರೀ ಬಾಯಿ ಮಾತಲ್ಲಿ ಮಾತ್ರ ಹೇಳ್ತಾ ಇದ್ದೆ, ನಿನ್ನನ್ನು ಅರ್ಥ ಮಾಡ್ಕೊಳಕ್ಕಾಗ್ಲಿಲ್ಲ. ಐ ಆಮ್ ವೆರಿ ಸಾರಿ ಕಣೆ. ನೋಡಲ್ಲಿ ಬೇಬಿ, ಅವಳ್ಯಾಕೆ ಇಲ್ಲಿ ಬರ್ತಿದ್ದಾಳೆ? ಶೋ ಬಹುಶಃ ಅತ್ತೆನೇ ನಿಮ್ಮಲ್ಲಿ ನಂಬಿಕೆ ಇಲ್ಲದೆ ಹೇಳಿ ಕೆಲಸ ಮಾಡಕ್ಕೆ ಕಳ್ಸಿರ್ಬೇಕು. ಅಯ್ಯೋ ದೇವ್ರೆ, ಹೀಗೇನು ಮಾಡುದು? ಬನ್ನಿ ಮಾತಕ್ಕ ಎಲ್ಲರೂ ಬಚ್ಚಿಟ್ಕೊಂಡ್ ಬಿಡೋಣ. ಜಾನ್ವಿ, ನಿನ್ನ ನಂಬರಿಂದಾನೇ ಫೋನ್ ಬರ್ತಾ ಇದೆ ಕಣೆ. ಮೋಸ್ಟ್ಲಿ ಬೇಬಿ ಅವ್ರು ಇರ್ಬೋದು. ಹಲೋ ಗೀತಾ, ನಾನು ಶ್ರೀ ಆಫೀಸಿಂದ ಹೊರಡ್ತಾ ಇದ್ದೀನಿ. ಜಾನ್ವಿ ಹೇಳು ಬ್ಯಾಂಕ್ ಹತ್ರನೇ ಇರೋದಿಕ್ಕೆ, ಬೇಗ ಮನೆಗೆ ಹೋಗ್ಬೇಕು. ನಿಮ್ ಹಿಂದೆನೆ ಬರ್ತಾ ಇದ್ದೀನಿ. ಸರಿ ಜಾನು, ನಾವು ಬಾಬನ್ ಆಫೀಸ್ಗೆ ಹೋಗಿರೋದು ಬೇಬಿ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಕಣೆ.